ಕಣ್ಣಿಟ್ಟ ಕಳನಾಯಕ ಕಣ್ಣಿಗೆ ಬಿದ್ದಿರುವ ಹುಡುಗಿ ಭಕ್ಕನ ಸೊಸೆ, ನೋಡಲವಳ ರಂಬೆ ಈ ಜಿತೇಂದ್ರನ ಗೊಂಬೆ. ಯಾಕ್ರಿ ಸಾವ್ಕಾರ ದಾರಿ ಮೇಲೆ ಒಬ್ರ ನಿಂತಿರಲ್ಲ? ಹಾಗೆ ಸುಮ್ಮನೆ ಸುಬ್ಬಿ, ನಿನಗೆ ಬಂಗಾರದ ಸರ ಕೊಡಿಸಲು ಅಂದುಕೊಂಡಿರುವೆ. ಏನ್ರಿ ಸಾವ್ಕಾರ, ನೀವು ನನಗ್ ಬಂಗಾರ ಸರ ಕೊಡಿಸ್ತೀರಿ? ಹಂಗಾರ ಹೋಗು ನಡ್ರಿ ಸಾವ್ಕಾರ, ತಗೊಂಬರ. ತಡೆ ಸುಬ್ಬಿ, ಅವಸರ ಮಾಡಬೇಡ. ಅದಕ್ಕೂ ಮೊದಲು ನನ್ನ ಆಸೆಯನ್ನು ಈಡೇರಿಸಬೇಕು. ಅದೇನು ನಿಮ್ಮ ಆಸೆ? ವಯಸ್ಸಿಗೆ ಬಂದಿರುವೆ, ಇಷ್ಟು ಗೊತ್ತಾಗೋದಿಲ್ಲವಾ ನಿಮಗೆ? ನನ್ನ ಆಸೆ ಎಂದರೆ ನಾನು ನೀನು ಅಪ್ಪ ಅಮ್ಮ ಆಟ ಆಡೋಣ. ಬಾಯಿ ಮುಚ್ಚೋ, ಮೂರು ಬಿಟ್ಟು ನಿಂತವನೇ. ನಾನು ನೀನು ನಡತೆಗೆಟ್ಟವಳಂತ ಮಾಡಿದ್ದೇನೋ? ನಡತೆಗೆಟ್ಟವಳು ಸುಬ್ಬಿ, ಸರಳವಾಗಿ ಸರಸಕ್ಕೆ ಒಲೆದರೆ ಒಳ್ಳೆಯದು, ಇಲ್ಲವಾದರೆ ಕುಕ್ಕಿ ತಿನ್ನುವೆ ಹುಟ್ಟಿರುವ ನಿನ್ನ ಸೌಂದರ್ಯವನ್ನ. ಅಲ್ರಿ ಸಾವ್ಕಾರ, ನಾನು ನೀನು ಕುಕ್ಕಿ ಕುಕ್ಕಿ ತಿನ್ನಕ್ ನಾನೇನ ಹಣ್ಣು ಮಾಡ್ರಿ ಏನ? ಕಾಳಲ್ಲ ಸುಬ್ಬಿ, ಮಾತಿಗೆ ಮಾತು ಬೆರೆಸುವ ಈ ನಿನ್ನ ಮಾತಿನ ವರಸೆಯನ್ನು ಕಂಡು ಸರಸಕ್ಕೆ ನನ್ನ ಮನಸ್ಸು ಹಾತುರುತ್ತಿದೆ. ಕೈ ಬಿಡೋ ರಾಕ್ಷಸ, ಕಂಡ ಕಂಡ ಹೆಣ್ಣಿನ ಮೇಲೆ ಕೈ ಹಾಕ್ತಿಯಲ್ಲ, ನಿನಗೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಇದೇವೆ? ಮರ್ಯಾದೆ ಮೂರು ಬಿಟ್ಟವನು ಊರಿಗೆ ದೊಡ್ಡವನು ಎನ್ನುವ ಮಾತನ್ನು ನಂಬಿದವನು ನಾನು. ಮರ್ಯಾದೆಗೆ ಇಲ್ಲಿ ಬೆಲೆ ಇಲ್ಲ ಮಣ್ಣಿ. ಈ ನಿನ್ನ ಮಾತಿನ ಬಾ ಹತ್ತಿರ ತೋರಿಸುವೆ ಸ್ವರ್ಗವನ್ನು. ನೀವು ತೋರಿಸಿರ್ ಬಿಡ್ರಿ ಸ್ವರ್ಗವನ್ನು. ಯಾಕೆಂದ್ರೆ ನನ್ನಂತ ಅಮಾಯಕ ಹುಡುಗಿ ಸಿಕ್ಕಳ ಅಂತಂದು ರೇಪ ಮಾಡಕ ಬಂದಿರಲ್ಲ, ನಿಮಗ ಜ್ವರ ಬಂದು ಚಾಪಿ ಮೇಲೆ ಸುತ್ತಕೊಂಡು ಹೋಗ್ಲಿ. ಸುಬ್ಬಿ, ನೀನು ಬೈದಷ್ಟು ನನ್ನ ಮೈ ಉಪ್ಪಬಹುದು. ಏಕೆಂದರೆ ಈ ಜಿತೇಂದ್ರನ ಜೊತೆಗೆ ತೆಗೆಂಡು ಬಲ ಬೇಗ ಆಗಬೇಕು ಮಾವಿನ ಹಣ್ಣು. ಅಯ್ಯೋ, ಯಾರಾದ್ರೂ ಬಂದು ಲೇ ಮೈಲಾರಿ, ಇಲ್ಲಿಗೂ ಬಂದೆಯಾ ಮಗನೇ? ಸುಬ್ಬಿ, ಇನ್ನೊಮ್ಮೆ ಸಿಕ್ಕಾಗ ನೀನಾಗುವೆ ಗುಬ್ಬಿ.